ಎಸ್. ಜಾನಕಿ ಅವರು ಸುಮಾರು 60 ವರ್ಷಗಳ ಸಂಗೀತ ಪಯಣದಲ್ಲಿ 48,000ಕ್ಕೂ ಹೆಚ್ಚು ಹಾಡುಗಳನ್ನು ಹಾಡಿದ್ದಾರೆ. ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಸೇರಿದಂತೆ 20ಕ್ಕೂ ಹೆಚ್ಚು ಭಾಷೆಗಳಲ್ಲಿ ತಮ್ಮ ಅದ್ಭುತ ಧ್ವನಿಯನ್ನು ನೀಡಿದ್ದಾರೆ. ಅತ್ಯಂತ ವಿಶೇಷವೆಂದರೆ ಅವರು ತಮ್ಮ ವೃತ್ತಿಜೀವನದಲ್ಲಿ ಅತಿ ಹೆಚ್ಚು ಹಾಡುಗಳನ್ನು ಕನ್ನಡದಲ್ಲೇ ಹಾಡಿದ್ದಾರೆ. 1957ರಲ್ಲಿ ಮೊದಲ ಕನ್ನಡ ಚಿತ್ರಗೀತೆ ಹಾಡಿದ ಅವರು 1970 ಮತ್ತು 1980ರ ದಶಕಗಳಲ್ಲಿ ಕನ್ನಡ ಚಿತ್ರರಂಗದ ಪ್ರಮುಖ ಹಿನ್ನೆಲೆ ಗಾಯಕಿಯಾಗಿ ಮೆರೆಯಿದರು. ಡಾ. ರಾಜ್ಕುಮಾರ್ ಅವರ ಸುಮಾರು 150ಕ್ಕೂ ಹೆಚ್ಚು ಚಿತ್ರಗಳಿಗೆ ಎಸ್. ಜಾನಕಿ ಹಾಡಿದ್ದು ಅವರ ಜುಗಲ್ಬಂದಿ ಕನ್ನಡ ಸಂಗೀತದ ಸುವರ್ಣ ಅಧ್ಯಾಯವಾಗಿದೆ. ಜಿ. ಕೆ. ವೆಂಕಟೇಶ್, ವಿಜಯ ಭಾಸ್ಕರ್, ರಾಜನ್ ನಾಗೇಂದ್ರ, ಹಂಸಲೇಖ ಸೇರಿದಂತೆ ಅನೇಕ ಶ್ರೇಷ್ಠ ಸಂಗೀತ ನಿರ್ದೇಶಕರ ಮೊದಲ ಆಯ್ಕೆಯ ಗಾಯಕಿಯಾಗಿದ್ದರು. ಕನ್ನಡದಲ್ಲಿ ಎಸ್. ಜಾನಕಿ ಅವರ ಧ್ವನಿ ಎಂದರೆ ಭಾವನೆಗಳೇ ಮಾತನಾಡಿದಂತಿತ್ತು. ಪ್ರೇಮಗೀತೆ, ಭಕ್ತಿಗೀತೆ, ವಿರಹಗೀತೆ, ಜಾನಪದ ಗೀತೆ, ಯಾವ ರೀತಿಯ ಹಾಡಾದರೂ ತಮ್ಮ ಅದ್ಭುತ ಗಾಯನದಿಂದ ಜೀವ ತುಂಬುತ್ತಿದ್ದರು. ಜೊತೆಯಲಿ ನಗು ಎಂದಿದೆ, ಯಾವ ಜನ್ಮದ ಮೈತ್ರಿ, ಬಾನಲ್ಲೂ ನೀನೆ ಭುವಿಯಲ್ಲೂ ನೀನೆ, ನಿನ್ನ ಸವಿ ನೆನಪೆ, ಅನುರಾಗ ಏನಾಯ್ತು, ಪ್ರೀತಿ ಮಾಡಬಾರದು, ಕರೆದರು ಕೇಳದೆ, ತೆರೆದಿದೆ ಮನೆ ಓ ಬಾ ಅತಿಥಿ, ಹೂವೊಂದು ಬೇಕು ಬಳ್ಳಿಗೆ, ಶಿವ ಶಿವ ಎನ್ನದ ನಾಲಿಗೆ ಏಕೆ, ಪೂಜಿಸಲೆಂದೇ ಹೂಗಳ ತಂದೆ, ಬಿಡೆನು ನಿನ್ನ ಪಾದ ಮುಂತಾದ ಅನೇಕ ಹಾಡುಗಳು ಇಂದಿಗೂ ಕನ್ನಡಿಗರ ಹೃದಯದಲ್ಲಿ ಸದಾ ಮೊಳಗುತ್ತಿವೆ. ಅವರ ಧ್ವನಿಯ ಮಧುರತೆ, ಸ್ಪಷ್ಟ ಕನ್ನಡ ಉಚ್ಚಾರಣೆ ಮತ್ತು ಪ್ರತಿಯೊಂದು ಪದದಲ್ಲೂ ಭಾವನೆ ಮೂಡಿಸುವ ಸಾಮರ್ಥ್ಯವೇ ಅವರನ್ನು ಕನ್ನಡ ಚಿತ್ರರಂಗದ ಅತ್ಯಂತ ಪ್ರೀತಿಪಾತ್ರ ಹಿನ್ನೆಲೆ ಗಾಯಕಿಯರಲ್ಲಿ ಒಬ್ಬರನ್ನಾಗಿ ಮಾಡಿತು. ಇಂದಿಗೂ ಅವರ ಹಾಡುಗಳು ರೇಡಿಯೋ, ದೂರದರ್ಶನ ಮತ್ತು ಡಿಜಿಟಲ್ ವೇದಿಕೆಗಳಲ್ಲಿ ಪ್ರತಿದಿನ ಕೇಳಿಬರುತ್ತಿವೆ. ಅವರ ಸ್ವರ ಎಂದೆಂದಿಗೂ ಕನ್ನಡ ಸಂಗೀತ ಲೋಕದಲ್ಲಿ ಅಮರವಾಗಿದೆ.